ರೈತ ಬಾಂಧವರಿಗೆಲ್ಲ ನಮಸ್ಕಾರಗಳು. ನಾವಿವತ್ತು ವುಡ್ ಚಿಪ್ಪರ್ನ ಅಸೆಂಬಲ್ ಮಾಡೋದು ಯಾವ ರೀತಿ ಅಂತ ತೋರಿಸ್ಕೊಡ್ತೀವಿ ಬನ್ನಿ. ಈ ವುಡ್ ಚಿಪ್ಪರ್ ಎಲ್ಲರೂ ನೋಡಿರ್ತೀರಾ, ಇದು ಅವ್ರಿಗೆ ಎಲ್ಲ ಕಡೆ ಪರ್ಚೇಸ್ ಮಾಡಿರ್ತೀರಾ. ಅವ್ರಿಗೆಲ್ಲ ಬಾಕ್ಸಲ್ಲಿ ಏನು ಬರುತ್ತೆ, ಜೊತೆಗೆ ಬಾಕ್ಸಲ್ಲಿ ಏನೇನು ಆಕ್ಸೆಸರೀಸ್ ಬರುತ್ತೆ, ಅದು ಯಾವ ರೀತಿ ಫಿಟ್ಟಿಂಗ್ ಮಾಡೋದು ಅಂತ ಯಾರಿಗೂ ಕೂಡ ಗೊತ್ತಿರಲ್ಲ. ಸೊ ಅದನ್ನ ಇವತ್ತು ಯಾವ ರೀತಿ ಅಂತ ಹೇಳ್ಕೊಡ್ತೀವಿ. ಓಪನ್ ಬಾಕ್ಸಿಂದ ಎಲ್ಲ ಐಟಮ್ಸ್ ಆಚೆ ತೊಗೊಂಡಿದ್ದೀವಿ. ಸೊ ಬಾಕ್ಸಲ್ಲಿ ಬರೋದು ಏನೇನು ಅಂತಾದರೆ, ಮೊದಲನೇದು ಇಂಜಿನು ವಿತ್ ಗೇರ್ ಬಾಕ್ಸ್ ಜೊತೆನೇ ಫಿಟ್ಟಿಂಗ್ ಆಗಿರುತ್ತೆ. ಮತ್ತು ನೀವೇನು ಫಿಟ್ಟಿಂಗ್ ಮಾಡೋದೇನು ಅವಶ್ಯಕತೆ ಇರಲ್ಲ. ಅದಾದಮೇಲೆ ನೆಕ್ಸ್ಟು 2 ಸಾಲಿಡ್ ಟೈರ್ ಬರುತ್ತೆ, ಜೊತೆಗೆ ಫ್ರಂಟ್ ಸ್ಟ್ಯಾಂಡ್ ಇದು ಯು ಶೇಪಲ್ಲಿರೋದು. ಆಮೇಲೆ ವೀಲ್ ಶಾಫ್ಟು, ಇದು ಫ್ರಂಟ್ ಔಟ್ಪುಟ್ ಟ್ರೇ. ಇದು ಈ ಸರಿ ಟ್ರೈನಲ್ಲಿ ಟ್ರೈ ನಿಮಗೆ ರೊಟೇಷನಲ್ಲಿ ಬಂದಿದೆ, ಲೆಫ್ಟ್ ರೈಟ್ ಇದು ಮಾಡ್ಕೊಳ್ಳೋದಕ್ಕೆ. ಜೊತೆಗೆ ಇದು ಇನ್ಪುಟ್ ಟ್ರೇ, ಇದು ಈ ಕಡೆಯಿಂದ ನೀವು ಗರಿ ಕೊಟ್ಕೊಳ್ಳೋದು. ಆಮೇಲೆ ಒಂದು ಎಮರ್ಜೆನ್ಸಿ ಸ್ವಿಚ್ ಬಂದಿದೆ, ಜೊತೆಗೆ ಯೂಸರ್ ಮ್ಯಾನ್ಯಲ್ ಮತ್ತು ಟೂಲ್ ಕಿಟ್ ಬಂದಿದೆ. ಈ ರೀತಿ ಇದಿಷ್ಟು ಆಕ್ಸೆಸರೀಸ್ ಬರುತ್ತೆ. ಇದು ನಿಮಗೆ ಇನ್ಪುಟ್ ಕೂರೋ ಜಾಗ. ಸೊ ಇದಿಷ್ಟು ನಿಮಗೆ ಆಕ್ಸೆಸರೀಸ್ ಬರುತ್ತೆ. ಸೊ ಇವಾಗ ಇದನ್ನೆಲ್ಲ ಫಿಟ್ಟಿಂಗ್ ಮಾಡೋದು ಯಾವ ರೀತಿ ನೋಡೋಣ ಬನ್ನಿ. ಇನ್ಪುಟ್ ಟ್ರೇಗೆ 4 ಬೋಲ್ಟ್ ಇರುತ್ತೆ. ಆ ಬೋಲ್ಟ್ನ ರಿಮೂವ್ ಮಾಡಿಕೊಂಡು ನೆಕ್ಸ್ಟು ಟ್ರೈನ ಫಿಟ್ ಮಾಡಬೇಕು. ಸೊ ಇಲ್ಲಿ 4 ಬೋಲ್ಟ್ ಏನು ರಿಮೂವ್ ಮಾಡಿರ್ತೀವಿ, ಆ ಬೋಲ್ಟ್ನ ಫಿಟ್ಟಿಂಗ್ ಮಾಡ್ಕೊಬೇಕು. ಬೋಲ್ಟ್ ಕೊಡಿಲ್ಲ, ಬೋಲ್ಟ್ ಕೊಡು. ಈ ಕಡೆ 2 ಬೋಲ್ಟು, ಈ ಸೈಡ್ 2 ಬೋಲ್ಟ್. 4 ಸೈಡ್ ಬೋಲ್ಟ್ನ ಟೈಟ್ ಮಾಡ್ಕೊಬೇಕು. ನೆಕ್ಸ್ಟ್ ಔಟ್ಪುಟ್ ಟ್ರೇದು 4 ಬೋಲ್ಟ್ ಅದಲ್ಲೇ ಕೊಟ್ಟಿರ್ತೀವಿ, ಅದನ್ನ ರಿಮೂವ್ ಮಾಡ್ಕೊಬೇಕು. ಆ ರಿಮೂವ್ ಮಾಡ್ಕೊಂಡು ಅದೇ ಜಾಗದಲ್ಲಿ ಔಟ್ಪುಟ್ ಟ್ರೇನ ಫಿಟ್ಟಿಂಗ್ ಮಾಡ್ಕೊಬೇಕು. ವೀಲ್ ಫಿಟ್ ಮಾಡೋದಕ್ಕೆ ವೀಲ್ ಶಾಫ್ಟ್ ಇರುತ್ತೆ. ಸೊ ಈ ವೀಲ್ ಶಾಫ್ಟಲ್ಲಿ ಈ ಥರ ಕಾಟು ಪಿನ್ ಇರುತ್ತೆ. ಪಿನ್ ತೆಗಿ, ಪಿನ್ ರಿಮೂವ್ ಮಾಡಿಕೊಂಡು ಲಾಕ್ ಇರುತ್ತೆ, ಆ ಲಾಕ್ನ ರಿಮೂವ್ ಮಾಡಿಕೊಂಡು ಇದನ್ನು ಈ ಕಡೆಯಿಂದ ಹಾಕೋದು. ಹಂಗೆ ಈ ಕಡೆಯಿಂದ ಹಾಕಿದ್ರೆ ಇದು ಲಾಕ್, ಇದು ಇಷ್ಟೇ ಇರುತ್ತೆ ಲಾಕು. ನೆಕ್ಸ್ಟ್ ಇವಾಗ ಈ ಕ್ಲ್ಯಾಂಪು, ಈ ಪಿನ್ನು, ಈ ಲಾಕ್ನ ಈ ಕಡೆಯಿಂದ ಹಾಕ್ಬೇಕು. ಅಲ್ಲಿ ಹೋಲ್ ಇರುತ್ತೆ, ರೊಟೇಟ್ ಮಾಡು. ಜಸ್ಟ್ ಪಿನ್ಗೆ ಲಾಕ್ ಹಾಕಿ ಇದು ಮಾಡೋದಷ್ಟೇ. ನಂತರ ವೀಲ್ ಹಾಕೋದು, ಲೆಫ್ಟ್ ಸೈಡಲ್ಲೊಂದು ರೈಟ್ ಸೈಡಲ್ಲೊಂದು. ಇದು ಸಾಲಿಡ್ ಟೈರ್ ಇರುತ್ತೆ, ಬಟನ್ಸ್ ಇರುತ್ತಲ್ಲ
ಈ ಬಟನ್ಸ್ ಫ್ರಂಟಿಗೆ ಬರೋ ಥರ ಕರೆಕ್ಟಾಗಿ. ನೆಕ್ಸ್ಟ್ ಅದಕ್ಕೆ ವೀಲ್ಗೆ ಬೋಲ್ಟ್ ಕೊಟ್ಟಿರುತ್ತೆ, ವೀಲ್ ಬೋಲ್ಟ್ ಹಾಕಿ ಟೈಟ್ ಮಾಡಬೇಕು. ಇದು ಫ್ರಂಟ್ ಸ್ಟ್ಯಾಂಡು, ಇದು 4 ಬೋಲ್ಟ್ ಇರುತ್ತೆ. ಬೋಲ್ಟ್ನ ರಿಮೂವ್ ಮಾಡಿಕೊಂಡು ಅಲ್ಲಿಗೆ ಸ್ಟ್ಯಾಂಡ್ನ ಫಿಟ್ಟಿಂಗ್ ಮಾಡ್ಕೋಬೇಕು. ಸ್ಟ್ಯಾಂಡ್ನ ಈ ರೀತಿ ಆ್ಯಂಗಲ್ ಎಮರ್ಜೆನ್ಸಿ ಸ್ವಿಚ್ ಅಂತ. ಸೊ ಇದನ್ನ ಇಲ್ಲಿ ಇನ್ಪುಟ್ ಟ್ರೇ ಇರುತ್ತಲ್ಲ, ಇನ್ಪುಟ್ ಟ್ರೇ ಮೇಲ್ಗಡೆ 4 ಬೋಲ್ಟ್ ಇರುತ್ತೆ, 4 ಬೋಲ್ಟ್ ಹಾಕಿ ಟೈಟ್ ಮಾಡ್ಕೊಂಡು. ಸ್ವಿಚ್ 3 ಕೇಬಲ್ ಇರುತ್ತೆ, 2 ಕೇಬಲ್, ಒಂದು ಅರ್ಥಿಂಗ್ ವೈರು. ಇದು ಯಾವ ರೀತಿ ಫಿಟ್ಟಿಂಗ್ ಮಾಡಬೇಕು ಅಂತಂದರೆ, ಇಲ್ಲಿ ಟ್ಯಾಂಕ್ ಕೆಳಗಡೆ, ಇಂಜಿನ್ ಆನ್ ಆಫ್ ಕೆಳಗಡೆ ವೈರಿಂಗ್ಸ್ ಇರುತ್ತೆ. ಇದರಲ್ಲಿ ಬ್ಲ್ಯಾಕ್ ಕಲರ್ ವೈರ್ನ ರಿಮೂವ್ ಮಾಡ್ಕೊಂಡು ಈ ಥರ ಬ್ಲ್ಯಾಕ್ ಕಲರ್ ವೈರ್ ಇರುತ್ತೆ, ಬ್ಲ್ಯಾಕ್ ಟು ಬ್ಲ್ಯಾಕು ರಿಮೂವ್ ಮಾಡ್ಕೊಂಡು ಇದು ಆಪೋಸಿಟ್ ಕನೆಕ್ಟ್ ಮಾಡ್ಕೊಬೇಕು ನೋಡಿ ಈ ಥರ. ಹಾಂ, ಅದು ಬೇಡ. ಆಮೇಲೆ ಇದು ಅರ್ಥಿಂಗ್ ವೈರು ಟ್ಯಾಂಕ್ ಕೆಳಗಡೆ ಥ್ರೆಡ್ ಇರುತ್ತೆ. ಸೊ ಇಲ್ಲಿಗೆ ಹಾಕೊಬೇಕು. ಸೊ ಇಲ್ಲಿಗೆ ಮಿಷಿನ್ ಕಂಪ್ಲೀಟ್ ಅಸೆಂಬಲ್ ಆಗಿರೋದು ಮುಗ್ದೋಗಿದೆ. ಇದೊಂದು ಲಾಕ್ ಇರುತ್ತೆ, ಪ್ಲಾಸ್ಟಿಕ್ ಟ್ಯಾಗ್ ಹಾಕ್ಬಿಟ್ಟು ಕೇಬಲ್ನ ಈಚೆ ಬಂದಿರೋನ್ನ ಲಾಕ್ ಮಾಡೋದು. ಕಂಪ್ಲೀಟ್ ಫಿಟ್ಟಿಂಗ್ ಆಗಿದೆ ಮಿಷಿನ್ ಇವಾಗ. ಇದು ಕಂಪ್ಲೀಟ್ ಫಿಟ್ಟಿಂಗ್ ಆದಮೇಲೆ ಅಸೆಂಬಲ್ ವಿಡಿಯೋ